ಎಲ್ಲರೂ ಕೂಡ ನಮಸ್ಕಾರಗಳು. ನನ್ನ ಹೆಸರು ಮರಿಸ್ವಾಮಪ್ಪ, ಸಹಾಯಕ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಭೂಗೋಳಶಾಸ್ತ್ರ ವಿಭಾಗ, JSS ಕಲಾ ಮತ್ತು ವಾಣಿಜ್ಯ ಕಾಲೇಜು, ಗುಂಡಲ್ಪೇಟೆ, ಚಾಮರಾಜನಗರ ಜಿಲ್ಲೆ. ಇಂದು ನಾನು ಚರ್ಚಿಸಲಿರುವಂತಹ ವಿಷಯ ಸಾರಿಗೆ ಮಾಧ್ಯಮ, ಟ್ರಾನ್ಸ್ಪೋರ್ಟ್ ಆಫ್ ಇಂಡಿಯಾ. ಇದರ ಅರ್ಥವನ್ನು ನೋಡೋದಾದರೆ, ಸರಕು ಮತ್ತು ಪ್ರಯಾಣಿಕರನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸುವುದಕ್ಕೆ ಸಾರಿಗೆ ಎಂದು ಹೆಸರು. ಸಂಪನ್ಮೂಲಗಳ ಉತ್ಪಾದನೆ ಮತ್ತು ಅವುಗಳ ವಿತರಣೆಯಲ್ಲಿ ಸಾರಿಗೆಯ ಒಂದು ಪಾತ್ರ ಅಮೋಘವಾದುದು. ಅಧಿಕ ಉತ್ಪಾದನಾ ಪ್ರದೇಶಗಳಿಂದ ಸರಕುಗಳನ್ನು ಕೊರತೆ ಇರುವ ಅಥವಾ ಬಳಕೆ ಇರುವಂತಹ ಪ್ರದೇಶಗಳಿಗೆ ರವಾನಿಸುವುದರಲ್ಲಿ ಸಾರಿಗೆಯ ಒಂದು ಪಾತ್ರ ಅಪಾರವಾದುದು. ಆದ್ದರಿಂದ ಸಾರಿಗೆಯನ್ನು ವಾಣಿಜ್ಯೋದ್ಯಮದ ಜೀವನಾಡಿ ಎನ್ನುವರು. ಕೈಗಾರಿಕೀಕರಣ, ನಗರೀಕರಣ ಮತ್ತು ಕೃಷಿಗಳ ಪ್ರಗತಿಯಲ್ಲೂ ಸಾರಿಗೆಯ ಪಾತ್ರ ಪ್ರಮುಖವಾದುದು. ಆಧುನಿಕ ವೇಗಚಾಲಿತ ಸಾರಿಗೆಯು ಸಂಪನ್ಮೂಲಗಳ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ, ಮಾರುಕಟ್ಟೆ ಕ್ಷೇತ್ರವನ್ನು ವಿಶಾಲಗೊಳಿಸುತ್ತದೆ ಹಾಗೂ ಆರ್ಥಿಕ ವಿಕಾಸಕ್ಕೆ ಕಾರಣವಾಗುತ್ತದೆ. ಯಾವುದೇ ದೇಶದ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ಪ್ರಗತಿಯು ಆ ದೇಶದ ಸಮರ್ಥವಾದ ಸಾರಿಗೆಯ ಸೌಲಭ್ಯವನ್ನು ಅವಲಂಬಿಸಿರುತ್ತದೆ. ಇನ್ನು ರಸ್ತೆ ಸಾರಿಗೆಯ ಬೆಳವಣಿಗೆಯ ಬಗ್ಗೆ ತಿಳಿಯೋಣ. ಪುರಾತನ ಕಾಲದಲ್ಲಿ ಸಾರಿಗೆಯು ಬಹುವಾಗಿ ಮಾನವನ ದೈಹಿಕ ಶ್ರಮದಿಂದಲೇ ಏರ್ಪಡುತ್ತಿತ್ತು. ಸರಕುಗಳನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಮಾನವನೇ ಹೊತ್ತು ಒಯ್ಯುತ್ತಿದ್ದನು ಹಾಗೂ ತನಗೆ ಬೇಕಾದ ಕಡೆಗೆ ನಡೆದುಕೊಂಡೇ ಹೋಗುತ್ತಿದ್ದನು. ಕ್ರಮೇಣ ಸರಕುಗಳನ್ನು ಸಾಗಿಸಲು, ಕೃಷಿ ಭೂಮಿಯನ್ನು ಉಳುಮೆ ಮಾಡಲು ಮತ್ತು ಪ್ರಯಾಣಿಕರನ್ನು ಸಾಗಿಸಲು ಮಾನವನು ಪ್ರಾಣಿಗಳನ್ನು ಪಳಗಿಸಿ ಸಾಕುವುದಕ್ಕೆ ಪ್ರಾರಂಭಿಸಿದನು. ಇಂದಿಗೂ ಪರ್ವತಗಳ ಇಳಿಜಾರು, ಮರುಭೂಮಿಗಳಲ್ಲಿ ಸಾಗಾಣಿಕೆಯು ಮನುಷ್ಯ ಮತ್ತು ಪ್ರಾಣಿಗಳ ಮೂಲಕವೇ ಏರ್ಪಡುತ್ತಿದೆ. ಕ್ರಮೇಣ ಜಾರುಬಂಡಿ, ಚಕ್ರಗಳಿಂದ ಸಾಗುವ ಬಂಡಿಗಳು ಹಾಗೂ ಪ್ರಾಣಿಗಳಿಂದ ಎಳೆಯಲ್ಪಟ್ಟ ಬಂಡಿಗಳಲ್ಲಿ ಸರಕು ಮತ್ತು ಪ್ರಯಾಣಿಕರನ್ನು ಸಾಗಿಸುವುದು ಪ್ರಾರಂಭಗೊಂಡಿತು. ಹೀಗೆ ರಸ್ತೆ ಸಾರಿಗೆಯ ವ್ಯವಸ್ಥೆಯು ರೂಢಿಗೆ ಬಂದಿತು. ಮರದ ದಿಮ್ಮಿಗಳಲ್ಲಿ ಕುಳಿತು ನೀರಿನಲ್ಲಿ ಸಂಚರಿಸುವುದನ್ನು ತಿಳಿದುಕೊಂಡ ಮೇಲೆ ತೋಡು ದೋಣಿ ಹಾಗೂ ತೆಪ್ಪಗಳನ್ನು ಪರಿಚಯ ಮಾಡುವ ಮೂಲಕ ಜಲ ಸಾರಿಗೆಯ ಕ್ರಾಂತಿಯು ಪ್ರಾರಂಭಗೊಂಡಿತು. ಜೇಮ್ಸ್ ವಾಟನು ಉಗಿಯಂತ್ರವನ್ನು ಕಂಡುಹಿಡಿಯುವ ಮೂಲಕ ಹಾಗೂ ಕೈಗಾರಿಕಾ ಕ್ರಾಂತಿಯ ಫಲಶ್ರುತಿಯಿಂದ ಸಾರಿಗೆ ಮಾಧ್ಯಮದ ಹೊಸ ಆಯಾಮವು ಪ್ರಾರಂಭಗೊಂಡಿತು. ಇಂದು ಶಕ್ತಿ ಸಾಧನಗಳನ್ನು ಬಳಸಿ ಯಂತ್ರಚಾಲಿತ ವಿವಿಧ ಸಾರಿಗೆಯ ವಾಹನಗಳು ಹೆಚ್ಚು ಭಾರವಾದ ಸರಕು ಮತ್ತು ಅಧಿಕ ಸಂಖ್ಯೆಯ ಪ್ರಯಾಣಿಕರನ್ನು ಸಾಗಿಸುತ್ತಿವೆ. ಭೂಮಿ ಮತ್ತು ಜಲರಾಶಿಗಳ ಮೇಲೆ ಮಾತ್ರವಲ್ಲದೆ ಗಗನ ಸಂಚಾರವೂ ಅಸ್ತಿತ್ವದಲ್ಲಿದೆ. ಹಾಗಾಗಿ ಭಾರತದಲ್ಲಿ ರಸ್ತೆ ಸಾರಿಗೆಯ ಮಾಧ್ಯಮವು ಚಂದ್ರಗುಪ್ತ ಮೌರ್ಯ ಮತ್ತು ಅಶೋಕ ಚಕ್ರವರ್ತಿಯ ಆಳ್ವಿಕೆ ಕಾಲದಲ್ಲೇ ರಸ್ತೆ ಮಾರ್ಗಗಳು ದೇಶದ ಕೆಲವೆಡೆ ನಿರ್ಮಾಣವಾದವೆಂದು ತಿಳಿದುಬರುತ್ತದೆ. ಆನಂತರ ದೇಶದಲ್ಲಿ ರಸ್ತೆ ಸಾರಿಗೆಯ ವ್ಯವಸ್ಥೆ ಮಿಲಿಟರಿ ಪಡೆಗಳ ಸಂಚಾರ ವ್ಯವಸ್ಥೆಗಾಗಿ 4 ಪ್ರಮುಖ ರಸ್ತೆ ಮಾರ್ಗಗಳಿಗೆ ಸೀಮಿತಗೊಂಡಿತು. ಉದಾಹರಣೆಗಾಗಿ 1 ಖೈಬರ್ ದೆಹಲಿ ಕೋಲ್ಕತ್ತಾ, 2ನೇ ರಸ್ತೆ ಕೋಲ್ಕತ್ತಾ ಚೆನ್ನೈ, 3ನೇ ರಸ್ತೆ ಚೆನ್ನೈ ಮುಂಬೈ ಮತ್ತು 4ನೇ ರಸ್ತೆ ಮುಂಬೈ ದೆಹಲಿ. ಬ್ರಿಟಿಷರ ಆಳ್ವಿಕೆಯಲ್ಲಿ ಅಂಚೆ ರವಾನೆ ಮತ್ತು ಮಿಲಿಟರಿ ಪಡೆಗಳ ಸಂಚಾರ ವ್ಯವಸ್ಥೆಗಾಗಿ ರಸ್ತೆಯ ಪ್ರಗತಿ ಸ್ವಲ್ಪ ಆಸಕ್ತಿಯನ್ನು ತೋರಿಸಲಾಯಿತು. 1927ರಲ್ಲಿ ರಸ್ತೆ ಅಭಿವೃದ್ಧಿ ಮಂಡಳಿಯೊಂದನ್ನು ಸ್ಥಾಪನೆ ಮಾಡಲಾಯಿತು. ಈ ಸ್ಥಾಪನೆಯೊಂದಿಗೆ ಅದು ಕೇಂದ್ರದಲ್ಲಿ ರಸ್ತೆ ನಿಧಿಯೊಂದನ್ನು ಸ್ಥಾಪಿಸಲು 1929ರಂದು ಶಿಫಾರಸು ಮಾಡಿತು. ನಾಗಪುರ ಯೋಜನೆ 1943ರಲ್ಲಿ ಆಯೋಜನೆಗೊಂಡಿತು. ದೇಶದ ರಸ್ತೆ ಸಾರಿಗೆಯ ಪ್ರಗತಿ ವಾಸ್ತವವಾಗಿ ನಾಗಪುರ ಯೋಜನೆಯ ನಂತರ ಪ್ರಾರಂಭಗೊಂಡಿತು. ಇದು 10 ವರ್ಷದ ರಸ್ತೆ ಯೋಜನೆಯೊಂದನ್ನು ನಿರ್ಮಿಸಿತು. ಅದು 2.65 ಲಕ್ಷ ಕಿಲೋಮೀಟರ್ಗಳಿಗೆ ರಸ್ತೆ ಮಾರ್ಗಗಳನ್ನು ವೃದ್ಧಿಸಲು ಗುರಿ ಹಾಕಿಕೊಂಡಿತು. ಜೊತೆಗೆ ದೇಶದ ರಸ್ತೆ ಮಾರ್ಗಗಳನ್ನು 4 ಪ್ರಕಾರಗಳಾಗಿ ವಿಂಗಡಿಸಿತು. ಅವುಗಳೆಂದರೆ ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ಹೆದ್ದಾರಿಗಳು ಹಾಗೂ ಗ್ರಾಮಾಂತರ ರಸ್ತೆಗಳು. ಹಾಗೆಯೇ ಎರಡನೆಯದಾಗಿ ಹೈದರಾಬಾದ್ ಯೋಜನೆ. ಇದು 1961ರಲ್ಲಿ ಯೋಜನೆಯನ್ನು ಆಯೋಜನೆ ಮಾಡಲಾಯಿತು.
ಮತ್ತೊಂದು 20 ವರ್ಷದ ಯೋಜನೆಯಾಗಿದೆ. ರಸ್ತೆ ಮಾರ್ಗಗಳ ಉದ್ದವನ್ನು 6.56 ಲಕ್ಷ ಕಿಲೋಮೀಟರ್ಗಳಿಂದ 10.6 ಲಕ್ಷ ಕಿಲೋಮೀಟರ್ಗಳಿಗೆ ಹೆಚ್ಚಿಸುವುದು ಹಾಗೂ ಇತರೆ ಉದ್ದೇಶಗಳು ಈ ಯೋಜನೆಯಲ್ಲಿ ಸೇರಿದ್ದವು. ಕೃಷಿ ಪ್ರಧಾನವಾದ ಗ್ರಾಮಾಂತರ ಪ್ರದೇಶಗಳಿಗೆ ರಸ್ತೆ ಸಂಪರ್ಕವನ್ನು ಕಲ್ಪಿಸುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿತ್ತು. ನೆಕ್ಸ್ಟು ಲಖನೌ ಯೋಜನೆ. 1981ರಲ್ಲಿ ಈ ಯೋಜನೆಯನ್ನು ರೂಪಿಸಿ 1981ರಿಂದ 2001ರವರೆಗಿನ 20 ವರ್ಷದ ಯೋಜನೆ ಎಲ್ಲ ಹಳ್ಳಿಗಳಿಗೂ ರಸ್ತೆ ಸಾರಿಗೆ ಸೌಲಭ್ಯವನ್ನು ಕಲ್ಪಿಸುವುದಾಗಿದೆ. ಈ ಯೋಜನೆಯ ಪ್ರಮುಖ ಉದ್ದೇಶವೂ ಕೂಡ ಆಗಿದೆ. 9ನೇ ಪಂಚವಾರ್ಷಿಕ ಯೋಜನೆಯ ಬಗ್ಗೆ ತಿಳಿಯೋದಾದರೆ, ರಸ್ತೆ ಮಾರ್ಗಗಳ ಅಭಿವೃದ್ಧಿಗಾಗಿ ಆದ್ಯತೆಯನ್ನು ಈ ಯೋಜನೆಯಲ್ಲಿ ನೀಡುವುದೇ ಇದರ ಪ್ರಮುಖ ಉದ್ದೇಶವಾಗಿದೆ. ನೆಕ್ಸ್ಟ್, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ PMGSY 25 ಡಿಸೆಂಬರ್ 2000ರಲ್ಲಿ ಜಾರಿಗೆ ಬಂದಿತ್ತು. ಸರ್ವ ಋತು ಉಪಯುಕ್ತ ಮತ್ತು ನಗರಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳ ಅಭಿವೃದ್ಧಿ. ನೆಕ್ಸ್ಟ್, ಗಡಿ ರಸ್ತೆ ಅಭಿವೃದ್ಧಿ ಮಂಡಳಿ ಬಾರ್ಡರ್ ರೋಡ್ ಡೆವಲಪ್ಮೆಂಟ್ ಆರ್ಗನೈಜೇಷನ್ ಮೇ 2, 1960ರಲ್ಲಿ ಸ್ಥಾಪನೆಯಾಯಿತು. ದೇಶದ ಗಡಿ ಪ್ರದೇಶಗಳಿಗೆ ಸಾರಿಗೆ ಸಂಪರ್ಕ ಕಲ್ಪಿಸುವುದು ಇದರ ಉದ್ದೇಶವಾಗಿದೆ. ನೆಕ್ಸ್ಟು, ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ NHAI ಇದು 1988ರಲ್ಲಿ ಸ್ಥಾಪನೆಗೊಂಡಿತು. ಕೇಂದ್ರ ಸರ್ಕಾರದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದಡಿ ಕಾರ್ಯನಿರ್ವಹಿಸುತ್ತದೆ. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿಗಳ ಗುಣಮಟ್ಟವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸುಧಾರಿಸುವುದು ಇದರ ಮೂಲ ಉದ್ದೇಶ. ಹೀಗೆ ಸ್ವತಂತ್ರದ ನಂತರ ರಸ್ತೆ ಸಾರಿಗೆ ಅಭಿವೃದ್ಧಿಗಾಗಿ ಹಲವು ಯೋಜನೆಗಳನ್ನು ಪಂಚವಾರ್ಷಿಕ ಯೋಜನೆಗಳ ಮೂಲಕ ಹಮ್ಮಿಕೊಳ್ಳಲಾಯಿತು. ಭಾರತದ ರಸ್ತೆಗಳನ್ನು ಸುಧಾರಿತ ಮತ್ತು ಕಚ್ಚಾ ರಸ್ತೆಗಳೆಂದು ವಿಂಗಡಿಸಬಹುದು. ಸುಧಾರಿತ ರಸ್ತೆಗಳು ಸರ್ವಕಾಲಿಕವಾದವು, ಆದರೆ ಕಚ್ಚಾ ರಸ್ತೆಗಳು ಋತುಕಾಲಿಕವಾದವು. ಅವು ಮಳೆಗಾಲದಲ್ಲಿ ಸಂಚಾರಕ್ಕೆ ಅಡಚಣೆಯುಂಟು ಮಾಡುತ್ತವೆ. ಇನ್ನು ರಸ್ತೆಗಳ ಜಾಲದ ಬಗ್ಗೆ ತಿಳಿಯೋದಾದರೆ, ಪ್ರಸ್ತುತ ಭಾರತದಲ್ಲಿ ಒಟ್ಟು 54,72,144 ಕಿಲೋಮೀಟರ್ ಉದ್ದವುಳ್ಳ ರಸ್ತೆ ಜಾಲವಿದೆ. ಇದು ಅಮೆರಿಕ ಸಂಯುಕ್ತ ಸಂಸ್ಥಾನದ ತರುವಾಯ ಪ್ರಪಂಚದ 2ನೇ ದೊಡ್ಡ ರಸ್ತೆ ಜಾಲವಾಗಿದೆ. ದೇಶದ ಒಟ್ಟು ಪ್ರಯಾಣಿಕರ ಸಂಚಾರದಲ್ಲಿ 85% ಮತ್ತು ಸರಕು ಸಾಗಾಣಿಕೆಯಲ್ಲಿ 60% ರಸ್ತೆ ಸಾರಿಗೆಯಿಂದ ಸಾಗುತ್ತವೆ. ಮಾರ್ಚ್ 31, 2016ರಲ್ಲಿದ್ದಂತೆ ಭಾರತದಲ್ಲಿ ಪ್ರತಿ 100 ಚದರ ಕಿಲೋಮೀಟರ್ ಕ್ಷೇತ್ರಕ್ಕೆ 170 ಕಿಲೋಮೀಟರ್ ಉದ್ದದ ರಸ್ತೆ ಮಾರ್ಗವಿದೆ. ಪ್ರತಿ 1 ಲಕ್ಷ ಜನಸಂಖ್ಯೆಗೆ ರಸ್ತೆಯ ಸಾಂದ್ರತೆ 463 ಕಿಲೋಮೀಟರ್ಗಳಾಗಿರುತ್ತದೆ. ಮೊದಲನೆಯದಾಗಿ ರಾಷ್ಟ್ರೀಯ ಹೆದ್ದಾರಿಗಳು ನ್ಯಾಷನಲ್ ಹೈವೇಸ್ ಬಗ್ಗೆ ಕೆಲವು ಮುಖ್ಯಾಂಶಗಳನ್ನು ತಿಳಿಯೋಣ. ರಾಷ್ಟ್ರೀಯ ಪ್ರಾಮುಖ್ಯತೆಯುಳ್ಳ ದೇಶದ ರಾಜಧಾನಿ, ರಾಜ್ಯಗಳ ರಾಜಧಾನಿಗಳು, ಮುಖ್ಯ ಪಟ್ಟಣಗಳು ಮತ್ತು ಬಂದರುಗಳನ್ನು ಸಂಪರ್ಕಿಸುವ ರಸ್ತೆಗಳೇ ರಾಷ್ಟ್ರೀಯ ಹೆದ್ದಾರಿಗಳು. ದೇಶದಲ್ಲಿ ಒಟ್ಟು 1,01,011 ಕಿಲೋಮೀಟರ್ ಉದ್ದವುಳ್ಳ ರಾಷ್ಟ್ರೀಯ ಹೆದ್ದಾರಿಯ ವ್ಯವಸ್ಥೆ 2015-16ರ ಅಂಕಿಸಂಖ್ಯೆಗಳ ಪ್ರಕಾರ ಇದೆ. ದೇಶದ ಒಟ್ಟು ರಸ್ತೆ ಮಾರ್ಗಗಳಲ್ಲಿ 1.80% ಮಾತ್ರ ರಾಷ್ಟ್ರೀಯ ಹೆದ್ದಾರಿಗಳಾಗಿವೆ. ಅವು ದೇಶದ ಒಟ್ಟು ರಸ್ತೆ ಸಾಗಾಣಿಕೆಯಲ್ಲಿ 45ಕ್ಕಿಂತಲೂ ಹೆಚ್ಚು ಸೇವೆ ಒದಗಿಸುತ್ತವೆ. ಕೇಂದ್ರ ಲೋಕೋಪಯೋಗಿ ಇಲಾಖೆಗೆ CPWD ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ ಮತ್ತು ನಿರ್ವಹಣೆಗಳು ಸೇರಿವೆ. ಇಂದು ಭಾರತದಲ್ಲಿ 228 ರಾಷ್ಟ್ರೀಯ ಹೆದ್ದಾರಿಗಳಿವೆ. ಹೊಸ ಕ್ರಮ ಸಂಖ್ಯೆಯ 87 ರಾಷ್ಟ್ರೀಯ ಹೆದ್ದಾರಿಗಳಿವೆ. ನಂಬರ್ 44 ಶ್ರೀನಗರದಿಂದ ಕನ್ಯಾಕುಮಾರಿಯವರೆಗಿನ 3,745 ಕಿಲೋಮೀಟರ್ ಉದ್ದದ ಹೆದ್ದಾರಿಯು ಭಾರತದಲ್ಲಿ ಅತಿ ಉದ್ದವಾದುದಾಗಿದೆ. ಇನ್ನು ಸುವರ್ಣ ಚತುಷ್ಕೋನ ಹೆದ್ದಾರಿ ಗೋಲ್ಡನ್ ಕ್ವಾಡ್ರಿಲೇಟರಲ್ ರೋಡ್ಸ್ ಬಗ್ಗೆ ನೋಡೋದಾದರೆ, ಈ ಹೆದ್ದಾರಿಯು ದೇಶದ 4 ಮಹಾನಗರಗಳ ನಡುವೆ ಸಂಪರ್ಕ ಕಲ್ಪಿಸುತ್ತವೆ. ಉದಾಹರಣೆಗೆ ದೆಹಲಿ, ಮುಂಬೈ, ಚೆನ್ನೈ ಮತ್ತು ಕೋಲ್ಕತ್ತಾ. ಇದರ ಉದ್ದ 5,846 ಕಿಲೋಮೀಟರ್ಗಳು. ಇದರಲ್ಲಿ ದೆಹಲಿ ಮುಂಬೈ 1,419 ಕಿಲೋಮೀಟರ್, ಮುಂಬೈ ಚೆನ್ನೈ 1,290 ಕಿಲೋಮೀಟರ್,
ಚೆನ್ನೈ ಕೋಲ್ಕತ್ತಾ 1684 ಕಿಲೋಮೀಟರ್ ಮತ್ತು ಕೋಲ್ಕತ್ತಾ ದೆಹಲಿಗಳ ನಡುವೆ 1453 ಕಿಲೋಮೀಟರ್ಗಳಾಗಿವೆ. ಜೊತೆಗೆ ಈ ಹೆದ್ದಾರಿಯು ಜೈಪುರ, ಉದಯಪುರ, ಅಲಹಾಬಾದ್, ಸೂರತ್, ಪುಣೆ, ಸತಾರಾ, ಬೆಳಗಾವಿ, ಬೆಂಗಳೂರು, ಕಾಂಚೀಪುರಂ, ವಿಶಾಖಪಟ್ಟಣ, ವಿಜಯವಾಡ, ಭುವನೇಶ್ವರ, ಖರಗ್ಪುರ, ರಾಣಿಗಂಜ್, ಔರಂಗಾಬಾದ್, ವಾರಣಾಸಿ, ಅಲಹಾಬಾದ್, ಕಾನ್ಪುರ ಮತ್ತು ಆಗ್ರಾಗಳ ಮೂಲಕ ಸಾಗುತ್ತವೆ. ಇನ್ನು ಎರಡನೆಯದಾಗಿ ಕಾರಿಡಾರ್ ರಸ್ತೆಗಳು, ಕಾರಿಡಾರ್ಸ್. ಈ ಯೋಜನೆ 2 ಕಾರಿಡಾರ್ ರಸ್ತೆಗಳ ನಿರ್ಮಾಣಗಳನ್ನೊಳಗೊಂಡಿದೆ. ಉತ್ತರ ದಕ್ಷಿಣ ಕಾರಿಡಾರ್ ರಸ್ತೆ ಮತ್ತು ಪೂರ್ವ ಪಶ್ಚಿಮ ಕಾರಿಡಾರ್ ರಸ್ತೆ NS ಮತ್ತು EW. ಇವೆರಡು ರಸ್ತೆಗಳ ಉದ್ದ 7300 ಕಿಲೋಮೀಟರ್ಗಳಾಗಿದೆ. ಝಾನ್ಸಿಯ ಬಳಿ ಈ 2 ರಸ್ತೆಗಳು ಸಮಕೋನದಲ್ಲಿ ಸಂಧಿಸುತ್ತವೆ. ಉತ್ತರ ದಕ್ಷಿಣ ಕಾರಿಡಾರ್ ರಸ್ತೆ ಇದು ಶ್ರೀನಗರ ಉತ್ತರದಲ್ಲಿ ಮತ್ತು ಕನ್ಯಾಕುಮಾರಿ ದಕ್ಷಿಣದಲ್ಲಿ ಇವುಗಳನ್ನು ಸಂಪರ್ಕಿಸುತ್ತವೆ. ಇದರ ಉದ್ದ 4000 ಕಿಲೋಮೀಟರ್ಗಳಾಗಿದೆ. ಇದೇ ರಸ್ತೆಗೆ ಸೇಲಂನಿಂದ ಕೊಚ್ಚಿ ಕಾವಲು ಮಾರ್ಗವೂ ಸೇರಿದೆ. ಈ ಕಾರಿಡಾರ್ ರಸ್ತೆಯು ಜಮ್ಮು, ಜಲಂಧರ್, ದೆಹಲಿ, ಆಗ್ರಾ, ಗ್ವಾಲಿಯರ್, ಝಾನ್ಸಿ, ನಾಗ್ಪುರ, ಹೈದರಾಬಾದ್, ಸೇಲಂ ಮತ್ತು ಮದುರೈಗಳ ಮೂಲಕ ಹಾಯ್ದು ಹೋಗುವುದು. ದೆಹಲಿ, ಆಗ್ರಾಗಳ ನಡುವೆ ಚತುಷ್ಕೋನ ಹೆದ್ದಾರಿಯಲ್ಲೇ ಸಾಗುವುದು. ಇನ್ನು ಎರಡನೆಯದಾಗಿ ಪೂರ್ವ ಪಶ್ಚಿಮ ಕಾರಿಡಾರ್ ರಸ್ತೆಯು ಪೂರ್ವದಲ್ಲಿ ಅಸ್ಸಾಮಿನ ಸಿಲ್ಚರ್ನಿಂದ ಪ್ರಾರಂಭಗೊಂಡು ಪಶ್ಚಿಮದಲ್ಲಿ ಗುಜರಾತಿನ ಪೋರ್ಬಂದರನ್ನು ಸಂಪರ್ಕಿಸುತ್ತದೆ. ಇದರ ಉದ್ದ 3300 ಕಿಲೋಮೀಟರ್. ಇದು ಗುವಾಹತಿ, ಮುಜಾಫರ್ಪುರ್, ಗೋರಖ್ಪುರ, ಲಖನೌ, ಕಾನ್ಪುರ, ಝಾನ್ಸಿ, ಉದಯಪುರ ಮತ್ತು ರಾಜ್ಕೋಟ್ಗಳ ಮೂಲಕ ಹಾಯ್ದು ಹೋಗುತ್ತದೆ. ಇದು ಉದಯಪುರ ಮತ್ತು ಕಾನ್ಪುರಗಳಲ್ಲಿ ಚತುಷ್ಕೋನ ಹೆದ್ದಾರಿಯನ್ನು ದಾಟುತ್ತದೆ. ಸುವರ್ಣ ಚತುಷ್ಕೋನ ಹೆದ್ದಾರಿಯ ಜೊತೆಗೆ 13 ಪ್ರಮುಖ ಬಂದರುಗಳೊಂದಿಗೆ ಸಂಪರ್ಕ ಕಲ್ಪಿಸುವ ಉದ್ದೇಶವೂ ಸೇರಿದೆ. ಇದು 356 ಕಿಲೋಮೀಟರ್ ಉದ್ದವಿದೆ. ಹಾಗಾಗಿ ಇದು ಹಾಲ್ಡಿಯಾ, ಪಾರದೀಪ, ವಿಶಾಖಪಟ್ಟಣ, ಚೆನ್ನೈ, ತೂತುಕುಡಿ, ಕೊಚ್ಚಿ, ಮಂಗಳೂರು, ಗೋವಾ, ನವಸೇವಾ ಮತ್ತು ಕಾಂಡ್ಲಗಳನ್ನು ಹೆದ್ದಾರಿಗಳೊಂದಿಗೆ ಸಂಪರ್ಕ ಕಲ್ಪಿಸುವುದು. ಇದರ ನಿರ್ವಹಣೆ NHAIಗೆ ಸೇರಿದೆ. NHAI means National Highways Authority of India. ಇನ್ ಸೆಕೆಂಡ್ ಒನ್, ರಾಜ್ಯ ಹೆದ್ದಾರಿಗಳು. ಇವು ರಾಜ್ಯದ ಪ್ರಮುಖ ಪಟ್ಟಣ ನಗರಗಳನ್ನು ರಾಜ್ಯದ ರಾಜಧಾನಿ, ರಾಷ್ಟ್ರೀಯ ಹೆದ್ದಾರಿಗಳೊಡನೆ ಹಾಗೂ ಪ್ರಾದೇಶಿಕ ಪ್ರಾಮುಖ್ಯತೆಯುಳ್ಳ ಇತರೆ ನಗರ ಪಟ್ಟಣಗಳನ್ನು ಸಂಪರ್ಕಿಸುವು. ಇವು ದೇಶದ ಒಟ್ಟು ರಸ್ತೆ ಮಾರ್ಗದ 3.14% ಇವುಗಳ ನಿರ್ಮಾಣ ಮತ್ತು ಮೇಲ್ವಿಚಾರಣೆಯು ರಾಜ್ಯ ಸರ್ಕಾರಗಳಿಗೆ ಸೇರಿರುತ್ತದೆ. ಇನ್ನು ಮೂರನೆಯದಾಗಿ ಜಿಲ್ಲಾ ರಸ್ತೆಗಳು. ಇವು ಉತ್ಪಾದನಾ ಮತ್ತು ಮಾರುಕಟ್ಟೆ ಕೇಂದ್ರಗಳನ್ನು, ಹೆದ್ದಾರಿಗಳು, ರೈಲು ಸಾರಿಗೆ, ಪ್ರಮುಖ ಪಟ್ಟಣ ಮತ್ತು ಗ್ರಾಮಗಳೊಂದಿಗೆ ಸಂಪರ್ಕಿಸುತ್ತವೆ. ಜಿಲ್ಲಾ ಕೇಂದ್ರಗಳನ್ನು ಪರಸ್ಪರ ಸಂಪರ್ಕಿಸುವು. ಇವು ಅಭಿವೃದ್ಧಿ ಮತ್ತು ಮೇಲ್ವಿಚಾರಣೆಯು ಜಿಲ್ಲಾ ಪರಿಷತ್ ಆಡಳಿತ ವ್ಯಾಪ್ತಿಗೆ ಸೇರಿರುತ್ತದೆ. ಇನ್ನು ನಾಲ್ಕನೆಯದಾಗಿ ಗ್ರಾಮಾಂತರ ರಸ್ತೆಗಳು. ಇವು ಹಳ್ಳಿಗಳನ್ನು ಪರಸ್ಪರ ಸಂಪರ್ಕಿಸುವುದರ ಜೊತೆಗೆ ಸಮೀಪದ ಜಿಲ್ಲಾ ರಸ್ತೆಗಳೊಡನೆ ಸಂಪರ್ಕ ಕಲ್ಪಿಸುತ್ತವೆ. ಈ ರಸ್ತೆಗಳ ನಿರ್ಮಾಣ ಮತ್ತು ಮೇಲ್ವಿಚಾರಣೆಯು ಸ್ಥಳೀಯ ಗ್ರಾಮಾಂತರ ಪಂಚಾಯತ್ ರಾಜ್ ಸಂಸ್ಥೆಗಳ ಆಡಳಿತಕ್ಕೆ ಸೇರಿರುತ್ತದೆ. ಉದಾಹರಣೆಗೆ ತಾಲೂಕು ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್. ನೆಕ್ಸ್ಟ್, ಗಡಿ ರಸ್ತೆಗಳು. ದೇಶದ ಗಡಿ ಪ್ರದೇಶದಲ್ಲಿದ್ದು ವಿಶೇಷವಾಗಿ ಗಡಿ ಭದ್ರತಾ ಉದ್ದೇಶಕ್ಕಾಗಿ ಬಳಸುವ ರಸ್ತೆಗಳಾಗಿವೆ. ದೇಶದ ಭದ್ರತೆಯ ಸಾಮರ್ಥ್ಯವನ್ನು ಸಾರಿಗೆ ಸಂಪರ್ಕಗಳ ಮೂಲಕ ಹೆಚ್ಚಿಸುವುದಕ್ಕಾಗಿ ಭಾರತ ಸರ್ಕಾರವು 1960ರಂದು ಗಡಿ ರಸ್ತೆ ಅಭಿವೃದ್ಧಿ ಮಂಡಳಿ BRO ಬಾರ್ಡರ್ ರೋಡ್ ಆರ್ಗನೈಸೇಷನ್ ಒಂದನ್ನು ಸ್ಥಾಪಿಸಿದೆ. ಸುಮಾರು 38,783 ಕಿಲೋಮೀಟರ್ ಉದ್ದದ ಗಡಿ ರಸ್ತೆಗಳನ್ನು ನಿರ್ಮಿಸಿದ್ದು ಅವುಗಳ ಮೇಲ್ವಿಚಾರಣೆಯ ಹೊಣೆಯನ್ನು ಹೊಂದಿದೆ. ಇಂತಹ ರಸ್ತೆಗಳು ಸಾಮಾನ್ಯವಾಗಿ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ ಮತ್ತು ಭೂತಾನ್ಗಳ ಗಡಿಗಳಲ್ಲಿ ಹಂಚಿಕೆಯಾಗಿವೆ. ಪ್ರಪಂಚದಲ್ಲಿ ಅತ್ಯಂತ ಎತ್ತರವುಳ್ಳ ರಸ್ತೆ ಕುಲುಮನಾಲಿ ಲೇಹ ಗಡಿ ರಸ್ತೆಯಾಗಿದೆ. ಇದು ಸರಾಸರಿ ಸಮುದ್ರ ಮಟ್ಟದಿಂದ 4270 ಮೀಟರ್ಗಳಷ್ಟು ಎತ್ತರದಲ್ಲಿದ್ದು ದೇಶದ ಸುಭದ್ರತೆ ಹಾಗೂ ನಮ್ಮ ಸೈನಿಕರು ಗಡಿಯನ್ನು ಸದಾ ಕಾಯುವುದಕ್ಕೆ ಈ ರಸ್ತೆಗಳು ಅತ್ಯಗತ್ಯವಾಗಿದೆ. ನೆಕ್ಸ್ಟ್, ಅಂತಾರಾಷ್ಟ್ರೀಯ ಹೆದ್ದಾರಿಗಳು.
ಭಾರತದ ಕೆಲವು ರಾಷ್ಟ್ರೀಯ ಹೆದ್ದಾರಿಗಳು ನೆರೆಯ ದೇಶಗಳ ಪ್ರಮುಖ ರಸ್ತೆಗಳೊಂದಿಗೆ ಸಂಪರ್ಕವನ್ನು ಹೊಂದಿವೆ. ಅವುಗಳನ್ನು ಅಂತಾರಾಷ್ಟ್ರೀಯ ಹೆದ್ದಾರಿಗಳೆಂದು ಪರಿಗಣಿಸಲಾಗಿದೆ. ಇಂತಹ ಹೆದ್ದಾರಿಗಳ ಅಭಿವೃದ್ಧಿಗಾಗಿ ವಿಶ್ವ ಬ್ಯಾಂಕ್ ಆರ್ಥಿಕ ನೆರವನ್ನು ನೀಡುತ್ತದೆ. ಈ ರಸ್ತೆಗಳಲ್ಲಿ 2 ಪ್ರಕಾರಗಳಿವೆ. ಅವುಗಳೆಂದರೆ ನಂಬರ್ 1, ದೇಶಗಳ ರಾಜಧಾನಿಗಳನ್ನು ಸಂಪರ್ಕಿಸುವ ಪ್ರಧಾನ ಮಾರ್ಗಗಳಾಗಿವೆ. ಉದಾಹರಣೆಗೆ ಲಾಹೋರ್, ಅಮೃತಸರ, ದೆಹಲಿ, ಕೋಲ್ಕತ್ತಾ, ಗಿಲ್ಗಿಟ್, ಇಂಪಾಲ ಮಾರ್ಗ. ಎರಡನೆಯದಾಗಿ ಮೊದಲನೆಯ ಮಾರ್ಗದ ಪ್ರಧಾನ ಮಾರ್ಗಗಳನ್ನು ಮತ್ತು ಪ್ರಮುಖ ನಗರ ಬಂದರುಗಳನ್ನು ಇತ್ಯಾದಿಗಳನ್ನು ಸಂಪರ್ಕಿಸುವ ರಸ್ತೆಗಳು. ಉದಾಹರಣೆಗೆ ಆಗ್ರಾ, ಗ್ವಾಲಿಯರ್, ದೆಹಲಿ, ಬೆಂಗಳೂರು, ಧನುಷ್ಕೋಟಿ ಆಗಿದೆ. ಇಲ್ಲಿಯವರೆಗೆ ಭಾರತದ ರಸ್ತೆ ಸಾರಿಗೆಯ ಬಗ್ಗೆ ಕೆಲವೊಂದು ಆಯ್ದ ಪ್ರಮುಖ ಅಂಶಗಳನ್ನು ತಿಳಿದುಕೊಂಡಿರಿ. ಇನ್ನು ಮುಂದೆ ಭಾರತದ ರೈಲು ಸಾರಿಗೆಯ ಬಗ್ಗೆ ತಿಳಿಯೋಣ. ಇಂಡಿಯನ್ ರೈಲ್ವೇಸ್ ಬಗ್ಗೆ. ಭಾರತದ ರೈಲು ಸಾರಿಗೆ, ಇಂಡಿಯನ್ ರೈಲ್ವೆ. ಭಾರತೀಯ ರೈಲ್ವೆ ವ್ಯವಸ್ಥೆಯು ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡದು ಹಾಗೂ ಪ್ರಪಂಚದಲ್ಲೇ 4ನೆಯದಾಗಿದೆ. ಒಂದೇ ವ್ಯವಸ್ಥಾಪಕತ್ವಕ್ಕೊಳಪಟ್ಟ ವ್ಯವಸ್ಥೆ. ರೈಲು ಸಾರಿಗೆಯು ಭಾರತದ ಅತಿ ದೊಡ್ಡ ಸಾರ್ವಜನಿಕ ಉದ್ಯಮವಾಗಿದೆ. ನೆಕ್ಸ್ಟ್, ಇದರ ಪ್ರಾರಂಭ ಮತ್ತು ಬೆಳವಣಿಗೆಯ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ ಇದರ ಸ್ವಲ್ಪ ಇತಿಹಾಸವನ್ನು ನೋಡೋಣ. ಭೂ ಸಾರಿಗೆಯ ವಿಧಗಳಲ್ಲಿ ರೈಲು ಸಾರಿಗೆಯು ಪ್ರಮುಖವಾದುದು. ಇದು 16 ಮತ್ತು 17ನೇ ಶತಮಾನದಲ್ಲಿ ಬಳಕೆಗೆ ಬಂದಿತು. ಹೊಗೆ ಯಂತ್ರ ಚಾಲಿತ ರೈಲು ಸಂಚಾರವು ಪ್ರಾರಂಭವಾಗುವುದಕ್ಕೂ ಮುಂಚೆ ರೈಲು ಸಾರಿಗೆಯ ವ್ಯವಸ್ಥೆಯು ಯುರೋಪಿನ ಕೆಲವೆಡೆ ರೂಢಿಯಲ್ಲಿತ್ತು. 1569ರ ಅವಧಿಯಲ್ಲಿ ಇಂಗ್ಲೆಂಡಿನ ಕಲ್ಲಿದ್ದಲು ಗಣಿಗಳಿಂದ ಕಲ್ಲಿದ್ದಲನ್ನು ಸಾಗಿಸಲು ಹಳಿಗಳ ಮೇಲೆ ರೈಲು ಬಂಡಿಗಳ ಚಾಲನೆ ಇತ್ತು. ಈ ಬಂಡಿಗಳನ್ನು ಎಳೆಯಲು ಕುದುರೆ ಹಾಗೂ ಇತರೆ ಶಕ್ತಿಗಳನ್ನು ಬಳಸಲಾಗುತ್ತಿತ್ತು. 1770ರಲ್ಲಿ ಫ್ರಾನ್ಸಿನ ನಿಕೋಲಾಸ್ ರೂಸೋ ಎಂಬುವನು ಉಗಿಯಂತ್ರ ಚಾಲನೆಯನ್ನು ಕಂಡುಹಿಡಿದನು. 1804ರಲ್ಲಿ ಇಂಗ್ಲೆಂಡಿನ ರಿಚರ್ಡ್ ಟ್ರೆವಿಥಿಕ್ ಎಂಬುವನು ಮೊಟ್ಟಮೊದಲಿಗೆ ಹಳಿಗಳ ಮೇಲೆ ಹುಗಿ ಬಂಡಿಗಳನ್ನು ಓಡಿಸುವ ಮೂಲಕ ಸಾರಿಗೆಯ ಮಾಧ್ಯಮದಲ್ಲಿ ಹೊಸ ಕ್ರಾಂತಿಯನ್ನು ಸ್ಥಾಪಿಸಿದನು. ಆದರೂ ಪ್ರಪ್ರಥಮ ಸಾರ್ವಜನಿಕ ರೈಲು ಸಂಚಾರವು 1825ರಲ್ಲಿ ಪಶ್ಚಿಮ ಇಂಗ್ಲೆಂಡಿನ ಸ್ಟಾಕ್ಟನ್ ಮತ್ತು ಡರ್ಲಿಂಗ್ಟನ್ಗಳ ನಡುವೆ ಪ್ರಾರಂಭವಾಯಿತು. ಭಾರತದಲ್ಲಿ ರೈಲು ಸಾರಿಗೆಯು ಪ್ರಥಮ ಬಾರಿಗೆ 16 ಏಪ್ರಿಲ್ 1853ರಲ್ಲಿ ಥಾಣೆ ಮತ್ತು ಬಾಂಬೆಗಳ ನಡುವೆ ಪ್ರಾರಂಭಗೊಂಡಿತು. 34 ಕಿಲೋಮೀಟರ್ ಉದ್ದದ ಈ ರೈಲು ಮಾರ್ಗದ ನಿರ್ಮಾಣ ಕಾರ್ಯವು 1844ರಲ್ಲಿ ಪ್ರಾರಂಭಗೊಂಡು 1953ರಲ್ಲಿ ಪೂರ್ಣಗೊಂಡಿತು. ಆನಂತರ 1856ರಲ್ಲಿ ಮದ್ರಾಸ್ ಮತ್ತು ಅರ್ಕೋನಮ್ ಮತ್ತು 1874ರಲ್ಲಿ ಕೋಲ್ಕತ್ತಾ ಮತ್ತು ರಾಣಿಗಂಜ್ಗಳ ನಡುವೆ ರೈಲು ಸಂಚಾರವು ಪ್ರಾರಂಭಗೊಂಡಿತು. ವಾಸ್ತವವಾಗಿ ಅದರ ಬೆಳವಣಿಗೆಯು ಪಂಚವಾರ್ಷಿಕ ಯೋಜನೆಯು ಪ್ರಾರಂಭಗೊಂಡ ಮೇಲೆ ಚುರುಕುಗೊಂಡಿತು. ಪ್ರಸ್ತುತ ಭಾರತೀಯ ರೈಲ್ವೆಯು 66,687 ಕಿಲೋಮೀಟರ್ ಉದ್ದದ ರೈಲು ಮಾರ್ಗವನ್ನು ಹೊಂದಿದೆ. ಅದರಲ್ಲಿ 23,555 ಕಿಲೋಮೀಟರ್ 2016ರಲ್ಲಿ ಇದ್ದಂತೆ ವಿದ್ಯುತ್ ಚಾಲಿತ ಮಾರ್ಗವಿದೆ. ಈ ಉದ್ಯಮದಲ್ಲಿ 43 ಹಬೆ ಚಾಲಿತ ಎಂಜಿನ್ಗಳು, 5,869 ಡೀಸೆಲ್ ಮತ್ತು 5,528 ವಿದ್ಯುತ್ ಚಾಲಿತ ರೈಲ್ವೆ ಎಂಜಿನ್ಗಳಿವೆ. ಅಲ್ಲದೆ 66,870 ರೈಲ್ವೆ ಬೋಗಿಗಳು ಮತ್ತು 2.51 ಲಕ್ಷ ಸರಕು ಸಾಗಿಸುವ ವ್ಯಾಗನ್ಗಳಿವೆ. ಪ್ರತಿದಿನ 1,800ಕ್ಕಿಂತಲೂ ಹೆಚ್ಚಿನ ರೈಲುಗಳು 7,589 ರೈಲ್ವೆ ನಿಲ್ದಾಣಗಳ ಮೂಲಕ ಸಾಗುತ್ತವೆ. 1951ರಲ್ಲಿ ಭಾರತ ರೈಲ್ವೆ ವ್ಯವಸ್ಥೆಯನ್ನು ರಾಷ್ಟ್ರೀಕರಣಗೊಳಿಸಲಾಯಿತು. ಭಾರತೀಯ ರೈಲ್ವೆಯು ಒಂದು ರಾಷ್ಟ್ರೀಕೃತ ದೊಡ್ಡ ಸಂಸ್ಥೆಯಾಗಿದೆ. ದೇಶದ ಒಟ್ಟು ಪ್ರಯಾಣಿಕರಲ್ಲಿ 70% ಮತ್ತು ಸರಕುಗಳಲ್ಲಿ 80% ರೈಲ್ವೆ ಸಾರಿಗೆಯಿಂದ ಸಾಗುತ್ತವೆ. ಇನ್ನು ರೈಲು ಮಾರ್ಗಗಳ ವಿಧಗಳ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನು ತಿಳಿಯೋಣ. ಹಳಿಗಳ ನಡುವಣ ಅಂತರದ ಆಧಾರದ ಮೇಲೆ ಭಾರತದ ರೈಲು ಮಾರ್ಗಗಳಲ್ಲಿ 3 ವಿಧಗಳಿವೆ. ಅವುಗಳೆಂದರೆ ನಂಬರ್ 1 ಬ್ರಾಡ್ ಗೇಜ್, ನಂಬರ್ 2 ಮೀಟರ್ ಗೇಜ್, ನಂಬರ್ 3 ನ್ಯಾರೋ ಗೇಜ್. ಬ್ರಾಡ್ ಗೇಜ್ ಇವುಗಳ ಅಂತರ 1.676 ಮೀಟರ್ಗಳಷ್ಟು ಅಂತರವಿದ್ದರೆ, ಎರಡನೆಯ ಮೀಟರ್ ಗೇಜ್ನಲ್ಲಿ ಇವುಗಳ ಅಂತರ 2 ಹಳಿಗಳ ಅಂತರ 1 ಮೀಟರ್ ಆಗಿದೆ. ಹಾಗೆ ನ್ಯಾರೋ ಗೇಜ್ನಲ್ಲಿ 0.762 ಮೀಟರ್ಗಳ ಅಂತರವಿದೆ. ದೇಶದ ಒಟ್ಟು ರೈಲು ಮಾರ್ಗಗಳಲ್ಲಿ ಸುಮಾರು 90.8% ಬ್ರಾಡ್ ಗೇಜ್,
ಶೇಕಡ 5.8ರಷ್ಟು ಮೀಟರ್ ಗೇಜ್ ಹಾಗೂ ಉಳಿದ ಶೇಕಡ 3.4ರಷ್ಟು ಮಾತ್ರ ನ್ಯಾರೋ ಗೇಜ್ ವರ್ಗಕ್ಕೆ ಸೇರಿವೆ. 1992ರಲ್ಲಿ ಗೇಜ್ ಏಕೀಕರಣ ಯೋಜನೆಯೊಂದನ್ನು ಹಮ್ಮಿಕೊಳ್ಳಲಾಯಿತು. ನೆಕ್ಸ್ಟ್ ರೈಲ್ವೆ ವಲಯಗಳ ಬಗ್ಗೆ ನೋಡೋಣ. ರೈಲ್ವೆ ಝೋನ್ಸ್ ಆಫ್ ಇಂಡಿಯಾ. ಭಾರತದ ರೈಲು ಸಾರಿಗೆ 1944ರ ಮುಂಚೆ 37 ಬೇರೆ ಬೇರೆ ಸಂಸ್ಥೆಗಳಿಂದ ನಿರ್ವಹಿಸಲ್ಪಡುತ್ತಿತ್ತು. ಭಾರತದ ಈ ರೈಲ್ವೆ ಆಡಳಿತ ಹಾಗೂ ಕಾರ್ಯನಿರ್ವಹಣೆಯ ಒಂದು ದೃಷ್ಟಿಯಿಂದ ರೈಲ್ವೆಯನ್ನು ಸುಮಾರು 9 ವಲಯಗಳಾಗಿ ವಿಂಗಡಿಸಲಾಗಿದೆ. ಈಗ 17 ರೈಲು ವಲಯಗಳನ್ನಾಗಿ ಮರು ವಿಂಗಡಿಸಲಾಗಿದ್ದು ಅವು ಈ ಕೆಳಕಂಡಂತಿವೆ. ಅವುಗಳೆಂದರೆ ಉತ್ತರ ರೈಲ್ವೆ, ಇದರ ಆಡಳಿತ ಕೇಂದ್ರ ನವದೆಹಲಿ, ಸ್ಥಾಪನೆ ವರ್ಷ 1952. ಈಶಾನ್ಯ ರೈಲ್ವೆ, ಇದರ ಆಡಳಿತ ಕೇಂದ್ರ ಗೋರಖ್ಪುರ, ಸ್ಥಾಪನೆಯಾದ ವರ್ಷ 1952. ಹಾಗೆ ಮೂರನೆಯದಾಗಿ ಈಶಾನ್ಯ ಗಡಿ ರೈಲ್ವೆ, ಇದರ ಆಡಳಿತ ಕೇಂದ್ರ ಮಳೆಗಾಂವ್, ಇದರ ಸ್ಥಾಪನೆ ವರ್ಷ 1958. ನಾಲ್ಕನೆಯದಾಗಿ ಪೂರ್ವ ರೈಲ್ವೆ, ಇದರ ಆಡಳಿತ ಕೇಂದ್ರ ಕೋಲ್ಕತ್ತಾ, ಸ್ಥಾಪನೆಯಾದ ವರ್ಷ 1952. ಐದನೆಯದಾಗಿ ಆಗ್ನೇಯ ರೈಲ್ವೆ, ಆಡಳಿತ ಕೇಂದ್ರ ಕೋಲ್ಕತ್ತಾ, ಇದರ ಸ್ಥಾಪನೆಯ ವರ್ಷ 1955. ಆರನೆಯದಾಗಿ ದಕ್ಷಿಣ ರೈಲ್ವೆ, ಇದರ ಆಡಳಿತ ಕೇಂದ್ರ ಚೆನ್ನೈ, ಸ್ಥಾಪನೆಯಾದ ವರ್ಷ 1951. ಏಳನೆಯದಾಗಿ ದಕ್ಷಿಣ ಕೇಂದ್ರ ರೈಲ್ವೆ, ಆಡಳಿತ ಕೇಂದ್ರ ಸಿಕಂದ್ರಾಬಾದ್, ಇದರ ಸ್ಥಾಪನೆಯಾದ ವರ್ಷ 1966. ಎಂಟನೆಯದಾಗಿ ಕೇಂದ್ರ ರೈಲ್ವೆ, ಇದರ ಆಡಳಿತ ಕೇಂದ್ರ ಮುಂಬೈ CST, ಇದರ ಸ್ಥಾಪನೆಯಾದ ವರ್ಷ 1951. ಒಂಬತ್ತನೆಯದಾಗಿ ಪಶ್ಚಿಮ ರೈಲ್ವೆ, ಇದರ ಆಡಳಿತ ಕೇಂದ್ರ ಮುಂಬೈ ಚರ್ಚ್ ಗೇಟ್, ಇದರ ಸ್ಥಾಪನೆಯಾದ ವರ್ಷ 1951. ಹತ್ತನೆಯದಾಗಿ ನೈಋತ್ಯ ರೈಲ್ವೆ, ಇದರ ಆಡಳಿತ ಕೇಂದ್ರ ಹುಬ್ಬಳ್ಳಿ, ಸ್ಥಾಪನೆಯಾದ ವರ್ಷ 2004. ಹಾಗೆ 11ನೆಯದಾಗಿ ಉತ್ತರ ಕೇಂದ್ರ ರೈಲ್ವೆ, ಇದರ ಆಡಳಿತ ಕೇಂದ್ರ ಅಲಹಾಬಾದ್, ಮತ್ತೆ ಸ್ಥಾಪನೆಯಾದ ವರ್ಷ 2003. 12ನೆಯದಾಗಿ ಪೂರ್ವ ಕರಾವಳಿ ರೈಲ್ವೆ, ಇದರ ಆಡಳಿತ ಕೇಂದ್ರ ಭುವನೇಶ್ವರ, ಇದರ ಸ್ಥಾಪನೆಯಾದ ವರ್ಷ 2002. ಹಾಗೆ 13ನೆಯದಾಗಿ ವಾಯುವ್ಯ ರೈಲ್ವೆ, ಇದರ ಆಡಳಿತ ಕೇಂದ್ರ ಜೈಪುರ, ಸ್ಥಾಪನೆಯಾದ ವರ್ಷ 2002. 14ನೆಯದಾಗಿ ಪಶ್ಚಿಮ ಕೇಂದ್ರ ರೈಲ್ವೆ, ಇದರ ಆಡಳಿತ ಕೇಂದ್ರ ಜಬಲ್ಪುರ, ಇದರ ಸ್ಥಾಪನೆಯಾದ ವರ್ಷ 2003. 15ನೆಯದಾಗಿ ಪೂರ್ವ ರೈಲ್ವೆ ಕೇಂದ್ರ, ಇದರ ಆಡಳಿತ ಕೇಂದ್ರ ಹಾಜಿಪುರ, ಇದರ ಸ್ಥಾಪನೆಯಾದ ವರ್ಷ 2002. 16ನೆಯದಾಗಿ ಆಗ್ನೇಯ ಕೇಂದ್ರ ರೈಲ್ವೆ, ಇದರ ಆಡಳಿತ ಕೇಂದ್ರ ಬಿಲಾಸ್ಪುರ, ಇದರ ಸ್ಥಾಪನೆಯಾದ ವರ್ಷ 2003. 17ನೆಯದಾಗಿ ಇದರ ಕೋಲ್ಕತ್ತಾ ಮೆಟ್ರೋ ರೈಲ್ವೆ, ಇದರ ಆಡಳಿತ ಕೇಂದ್ರ ಕೋಲ್ಕತ್ತಾ, ಸ್ಥಾಪನೆಯಾದ ವರ್ಷ 2010. ಉತ್ತರ ರೈಲ್ವೆಯು ಅತಿ ದೊಡ್ಡ ರೈಲ್ವೆ ವಲಯವಾಗಿದೆ. ಹಾಗೆಯೇ ಅತಿ ಚಿಕ್ಕ ರೈಲ್ವೆ ವಲಯ ಈಶಾನ್ಯ ಗಡಿ ರೈಲ್ವೆ ವಲಯವಾಗಿದೆ. ಪ್ರಪಂಚದಲ್ಲಿ ಮೊಟ್ಟ ಮೊದಲ ವಿದ್ಯುತ್ ಚಾಲಿತ ರೈಲಿನ ಕೊಡುಗೆ ವಾರ್ನರ್ ವಾನ್ ಸೈಮನ್ಸ್ ಬರ್ಲಿನ್ ಅಂತೇಳಿ ಕರೆಯಲಾಗುತ್ತದೆ, ಇವರಿಗೆ ಸಲ್ಲುತ್ತದೆ. ಭಾರತದಲ್ಲಿ ಪ್ರಥಮ ಬಾರಿಗೆ ವಿದ್ಯುತ್ ಚಾಲಿತ ರೈಲು ಸಂಚಾರವು ಬಾಂಬೆ ವಿಟಿ ಮತ್ತು ಕುರ್ಲಾಗಳ ನಡುವೆ 1925ರಂದು ಪ್ರಾರಂಭಗೊಂಡಿತು. ಫೆಬ್ರವರಿ 3, 1925. ಇನ್ನು ಕೊಂಕಣ ರೈಲ್ವೆ ಬಗ್ಗೆ ತಿಳಿಯೋದಾದರೆ, ಹೊಸ ರೈಲು ಮಾರ್ಗಗಳ ನಿರ್ಮಾಣಗಳಲ್ಲಿ ಕೊಂಕಣ ರೈಲು ಮಾರ್ಗವು ಒಂದು. ಇದನ್ನು ಮುಂಬೈ ಮತ್ತು ಮಂಗಳೂರು ನಗರಗಳ ನಡುವೆ ನಿರ್ಮಿಸಲಾಗಿದೆ. 1980ರಲ್ಲಿ ಕಾರ್ಯವು ಪ್ರಾರಂಭಗೊಂಡಿತು. ಇದರ ನಿರ್ಮಾಣ ಕಾರ್ಯವು ಅಂದಿನ ಪ್ರಧಾನ ಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿಯವರ ಕಾಲದಲ್ಲಿ, ಅಂದರೆ ಮೇ 1, 1988ರಲ್ಲಿ ಇದರ ಕಾರ್ಯ ಸಂಪೂರ್ಣಗೊಂಡಿದ್ದು ದೇಶಕ್ಕೆ ಸಮರ್ಪಿಸಿದರು. ಈ ಮಾರ್ಗದ ಉದ್ದ 760 ಕಿಲೋಮೀಟರ್ಗಳಾಗಿದ್ದು ಅದು ಪಶ್ಚಿಮ ಕರಾವಳಿಗೆ ಹೊಂದಿಕೊಂಡಂತೆ ನಿರ್ಮಾಣಗೊಂಡಿದೆ. ಅದು ಮಹಾರಾಷ್ಟ್ರದಲ್ಲಿ 352 ಕಿಲೋಮೀಟರ್, ಕರ್ನಾಟಕದಲ್ಲಿ 273 ಕಿಲೋಮೀಟರ್ ಮತ್ತು ಗೋವಾದಲ್ಲಿ 105 ಕಿಲೋಮೀಟರ್ಗಳ ಮೂಲಕ ಹಾಯ್ದು ಹೋಗುವುದು. ಕೇರಳ ರಾಜ್ಯಕ್ಕೂ ಈ ಮಾರ್ಗದ ಲಾಭವು ಲಭ್ಯವಿದೆ. ಈ ಮಾರ್ಗದ ಉದ್ದಕ್ಕೂ 169 ದೊಡ್ಡ ಮತ್ತು 1630 ಚಿಕ್ಕ ಸೇತುವೆಗಳು ಮತ್ತು 88 ಸುರಂಗಗಳಿವೆ. ಹಾಗೂ ಸುರಂಗಗಳ ಒಟ್ಟು ಉದ್ದ 82 ಕಿಲೋಮೀಟರ್. ಅವುಗಳಲ್ಲಿ ಒಟ್ಟು ಸುರಂಗದ ಉದ್ದ 65 ಕಿಲೋಮೀಟರ್ಗಳಷ್ಟು ಉದ್ದವಾಗಿದೆ. ಇನ್ನು ಈ ಮಾರ್ಗದ ನಿರ್ಮಾಣ ಮತ್ತು ನಿರ್ವಹಣೆಗಳು ಕೊಂಕಣ ರೈಲ್ವೆ ಸಂಸ್ಥೆ KRCಗೆ ಸೇರಿರುತ್ತದೆ. ಹಾಗೆಯೇ ಇನ್ನು ಮೆಟ್ರೋ ರೈಲು ಬಗ್ಗೆ ಸ್ವಲ್ಪ ತಿಳಿಯೋಣ. ಕೋಲ್ಕತ್ತಾ ಮೆಟ್ರೋ ರೈಲು ಭಾರತದ ಪ್ರಪ್ರಥಮ ಮೆಟ್ರೋ ರೈಲ್ವೆ
ಸೌಲಭ್ಯ ಕಾರ್ಯಾರಂಭ ಆದದ್ದು ಅಕ್ಟೋಬರ್ 24, 1984ರಲ್ಲಿ. ಇದು ಸುರಂಗ ಮಾರ್ಗಗಳನ್ನೊಳಗೊಂಡ ಮೆಟ್ರೋ ರೈಲು ವ್ಯವಸ್ಥೆಯಾಗಿದೆ. ಭಾರತೀಯ ರೈಲ್ವೆಯು ಕೋಲ್ಕತ್ತಾ ಮೆಟ್ರೋವನ್ನು 17ನೆಯ ರೈಲ್ವೆ ವಲಯವಾಗಿ ಪರಿಗಣಿಸಿದೆ. ಚೆನ್ನೈ ಮೆಟ್ರೋ ರೈಲ್ವೆ ಕಾರ್ಯಾರಂಭ ನವೆಂಬರ್ 1, 1995. ದೆಹಲಿಯ ಮೆಟ್ರೋ ರೈಲ್ವೆ ಕಾರ್ಯಾರಂಭ ಡಿಸೆಂಬರ್ 24, 2002. ಇದು 6 ಮಾರ್ಗಗಳನ್ನು ಹೊಂದಿದೆ. ಅವುಗಳಿಗೆ ಒಂದನೆಯದಾಗಿ ರೆಡ್, ಎರಡನೆಯದಾಗಿ ಹಳದಿ, ಮೂರನೆಯದಾಗಿ ನೀಲಿ, ನಾಲ್ಕನೆಯದಾಗಿ ಹಸಿರು, 5ನೇದಾಗಿ ನೇರಳೆ, 6ನೇದಾಗಿ ಏರ್ಪೋರ್ಟ್ ಮಾರ್ಗಗಳೆಂದು ಹೆಸರಿಸಲಾಗಿದೆ. ನೆಕ್ಸ್ಟ್ ನಮ್ಮ ಮೆಟ್ರೋ ಬೆಂಗಳೂರು ಕಾರ್ಯಾರಂಭ ಆದದ್ದು ಅಕ್ಟೋಬರ್ 20, 2011ರಲ್ಲಿ. ಹಾಗೆ ಗುರ್ಗಾಂವ್ ಮೆಟ್ರೋ ರೈಲ್ವೆ ಇದು ಹರಿಯಾಣ ರಾಜ್ಯದಲ್ಲಿದ್ದು ಇದರ ಕಾರ್ಯಾರಂಭ ಜೂನ್ 8, 2013ರಲ್ಲಿ. ಹಾಗೆ ಮುಂಬೈ ಮೆಟ್ರೋ ರೈಲ್ವೆ ಇದರ ಕಾರ್ಯಾರಂಭ ಜೂನ್ 8, 2014ರಲ್ಲಿ. ನಂತರ ಜೈಪುರ ಮೆಟ್ರೋ ರೈಲ್ವೆ ಇದರ ಕಾರ್ಯಾರಂಭ ಜೂನ್ 3, 2015ರಲ್ಲಿ. ಇನ್ನು ನಿರ್ಮಾಣ ಹಂತದಲ್ಲಿರುವ ಮೆಟ್ರೋ ರೈಲು ಮಾರ್ಗಗಳ ನಗರಗಳು ಭೋಪಾಲ, ಇಂದೋರ್, ಪುಣೆ, ನೋಯ್ಡಾ, ಹೈದರಾಬಾದ್, ವಿಜಯವಾಡ, ಗುವಾಹತಿ, ಮೀರತ್, ತಿರುವನಂತಪುರ, ಲಕ್ನೋ, ನಾಗ್ಪುರ ಮತ್ತು ಅಲಹಾಬಾದ್. ಈಗ ನೆಕ್ಸ್ಟ್ ಮಾನೋ ರೈಲಿನ ಬಗ್ಗೆ ನೋಡೋದಾದರೆ ಇದನ್ನು ಮುಂಬೈ ಮಾನೋ ರೈಲ್ ಎಂತಲೇ ಕರೆಯಲಾಗಿದೆ. ಇದು ದಕ್ಷಿಣದ ಜಾಕೋಬ ವೃತ್ತ ಮತ್ತು ಪೂರ್ವ ಮುಂಬೈ ಚೆಂಚೂರುಗಳನ್ನು ಸಂಪರ್ಕಿಸುತ್ತದೆ. ಇದು ಭಾರತದ ಪ್ರಥಮ ಮಾನೋ ರೈಲು ಸಂಚಾರವಾಗಿದೆ. ಇದು ಫೆಬ್ರವರಿ 2, 2014ರಂದು ಇದರ ಚಾಲನೆ ಆರಂಭಗೊಂಡಿತು. ಜಪಾನಿನ ಮಾನೋ ರೈಲಿನ ತರುವಾಯ ಇದು ಪ್ರಪಂಚದ 2ನೇ ಅತಿ ದೊಡ್ಡ ಮಾನೋ ರೈಲ್ ಎಂದು ಪ್ರಸಿದ್ಧಿಯಾಗಿದೆ. ನೆಕ್ಸ್ಟ್ ರೈಲು ಸಂಚಾರ ಮತ್ತು ಪ್ರವಾಸೋದ್ಯಮ. ಭಾರತದ ಪ್ರವಾಸೋದ್ಯಮದ ಅಭಿವೃದ್ಧಿಯಲ್ಲಿ ರೈಲು ಸಾರಿಗೆಯು ಮಹತ್ವದ ಪಾತ್ರ ವಹಿಸುವುದು. ಅದು ಈ ಕೆಳಕಂಡ ಸಂಗತಿಗಳಿಂದ ವೇದ್ಯವಾಗುತ್ತದೆ. ಸಂಚಾರದಲ್ಲಿ ಅರಮನೆ ದ ಪ್ಯಾಲೇಸ್ ಆನ್ ವೀಲ್ಸ್ ರಾಜಸ್ಥಾನ ಪ್ರವಾಸೋದ್ಯಮ ನಿರ್ವಹಿಸುವ ಒಂದು ಐಷಾರಾಮಿ ಪ್ರವಾಸಿ ರೈಲು ಆಗಿದೆ. ಇದರ ಆರಂಭ 1982ರಲ್ಲಿ ಆಗಿದೆ. ನೆಕ್ಸ್ಟ್ ರಾಯಲ್ ರಾಜಸ್ಥಾನ್ ಆನ್ ವೀಲ್ಸ್ 2009ರಲ್ಲಿ ಇದು ಲೋಕಾರ್ಪಣೆಗೊಂಡಿದ್ದು ರಾಜಸ್ಥಾನದ ಮತ್ತೊಂದು ಐಷಾರಾಮಿ ರೈಲಾಗಿದ್ದು ಇದು ಈ ರಾಜ್ಯದ ಪ್ರಸಿದ್ಧ ಪ್ರವಾಸಿ ತಾಣ, ವನ್ಯಜೀವಿ ಧಾಮ ಮತ್ತು ಪಾರಂಪರಿಕ ಸ್ಥಳಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ನೆಕ್ಸ್ಟ್ 2005ರಲ್ಲಿ ಗೋಲ್ಡನ್ ಚಾರಿಯಟ್ ಐಷಾರಾಮಿ ಪ್ರವಾಸಿ ರೈಲು ಕರ್ನಾಟಕ, ಗೋವಾ, ಕೇರಳ, ತಮಿಳುನಾಡುಗಳ ಪ್ರಮುಖ ಪ್ರವಾಸಿ ತಾಣಗಳಿಗೆ ಸಂಪರ್ಕ ಕಲ್ಪಿಸುವುದು. ಹಾಗೆ ನೆಕ್ಸ್ಟ್ ಡೆಕ್ಕನ್ ಒಡೆಸ್ಸಿ ಇದು 2004ರಲ್ಲಿ ಕಾರ್ಯಾರಂಭ ಮಾಡಿದ್ದು ಭಾರತೀಯ ರೈಲ್ವೆ ಮತ್ತು ಮಹಾರಾಷ್ಟ್ರ ಪ್ರವಾಸೋದ್ಯಮ ಇಲಾಖೆಯ ಸಂಯುಕ್ತ ರೈಲಾಗಿದ್ದು ಮಹಾರಾಷ್ಟ್ರ, ಗುಜರಾತ್ ಮತ್ತು ರಾಜಸ್ಥಾನಗಳ ಪ್ರವಾಸಿ ಸ್ಥಳಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ನೆಕ್ಸ್ಟ್ ಮಹಾಪರಿನಿರ್ವಾಣ ಎಕ್ಸ್ಪ್ರೆಸ್ ಇದು 2007ರಲ್ಲಿ ಲೋಕಾರ್ಪಣೆಗೊಂಡಿದ್ದು ಔರಾ, ಗಯಾ, ದೆಹಲಿ ಮಾರ್ಗ ಸಂಚರಿಸುವ ಬೌದ್ಧ ಸಂಚಾರಿ ರೈಲಾಗಿದೆ. ನೆಕ್ಸ್ಟ್ ಮಹಾರಾಜ ಎಕ್ಸ್ಪ್ರೆಸ್ ಇದು 2010ರಲ್ಲಿ ಕಾರ್ಯಾರಂಭ ಮಾಡಿದ್ದು ಇದು ಪ್ರಪಂಚದಲ್ಲಿ ಅತಿ ಪ್ರಮುಖ ಐಷಾರಾಮಿ ರೈಲಾಗಿದೆ. ಇದು 4 ಬಾರಿ ಪ್ರಾಪಂಚಿಕ ಸಂಚಾರಿ ಪ್ರಶಸ್ತಿ ದ ವರ್ಲ್ಡ್ ಟ್ರಾವೆಲ್ ಅವಾರ್ಡ್ ಪಡೆದುಕೊಂಡಿದೆ. ಇದರ ನಿರ್ವಹಣೆಯು ಭಾರತೀಯ ರೈಲ್ವೆ ಆಹಾರ ಮತ್ತು ಪ್ರವಾಸಿ ಸಂಸ್ಥೆಗೆ ಸೇರಿದೆ. ನೆಕ್ಸ್ಟ್ ಜೀವನ್ ರೇಖಾ ಎಕ್ಸ್ಪ್ರೆಸ್ ದ ಲೈಫ್ ಲೈನ್ ಎಕ್ಸ್ಪ್ರೆಸ್ ಇದು 1991ರಲ್ಲಿ ಕಾರ್ಯಾರಂಭ ಮಾಡಿದ್ದು ಇದು ಪ್ರಪಂಚದ ಪ್ರಪ್ರಥಮ ಆಸ್ಪತ್ರೆ ರೈಲಾಗಿದ್ದು ಇದನ್ನು ಇಂಪ್ಯಾಕ್ಟ್ ಇಂಡಿಯಾ ಫೌಂಡೇಶನ್ ನಿರ್ವಹಿಸುತ್ತದೆ. ಹಾಗೆ ನೆಕ್ಸ್ಟ್ ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಜನರಲ್ಲಿ ಏಡ್ಸ್ ಮತ್ತು HIV ಬಗ್ಗೆ ಅರಿವು ಮೂಡಿಸಲು ಭಾರತೀಯ ರೈಲ್ವೆಯು ಆರಂಭಿಸಿದ ರೈಲಾಗಿದ್ದು ಇದು 1/12/2007ರಂದು ವಿಶ್ವ ಏಡ್ಸ್ ದಿನಾಚರಣೆ ಎಂದು ಶ್ರೀಮತಿ ಸೋನಿಯಾ ಗಾಂಧಿ ಇದನ್ನು ಉದ್ಘಾಟಿಸಿದರು. ಹಾಗೆ ನೆಕ್ಸ್ಟ್ ಪೆರಿಕ್ವಿನ್ ರೈಲು ದೆಹಲಿಯಿಂದ ಅಲ್ವಾರ್ಗಳ ನಡುವೆ ಸಂಚರಿಸುವ ಹಬೆ ರೈಲ್ವೆ ಎಂಜಿನ್ ಆಗಿದ್ದು 1955ರಲ್ಲೇ ನಿರ್ಮಾಣಗೊಂಡದ್ದು. ಪ್ರಪಂಚದಲ್ಲೇ ಅತಿ ಹಳೆಯದಾದುದೆಂದು ತಿಳಿದು ಬಂದಿದೆ. 1998ರಲ್ಲಿ ಇದು ಗಿನ್ನಿಸ್ ದಾಖಲೆ ಪುಸ್ತಕದಲ್ಲಿ ದಾಖಲಾಗಿದೆ. ಇದರ ನಿರ್ಮಾಪಕರು ಕಿಟ್ಸನ್ ಥಾಮ್ಸನ್ ಮತ್ತು ಇವಿಟ್ಸನ್ ರವರು. ಈಗ ಇದನ್ನು ದೆಹಲಿಯ ರಾಷ್ಟ್ರೀಯ ರೈಲ್ವೆ ವಸ್ತು ಸಂಗ್ರಹಾಲಯದಲ್ಲಿ ಇಡಲಾಗಿದೆ. ನೆಕ್ಸ್ಟ್ ಸಂಸ್ಕೃತಿ ಎಕ್ಸ್ಪ್ರೆಸ್ ಇದು 2010ರಲ್ಲಿ ಕಾರ್ಯಾರಂಭ ಮಾಡಿದ್ದು ರವೀಂದ್ರನಾಥ್ ಟ್ಯಾಗೋರ್ ಅವರ ಜೀವನ ಮತ್ತು ಸಾಧನೆಗಳಿಗೆ ಸಂಬಂಧಿಸಿದ ಸಂಚಾರಿ ಸಂಗ್ರಹಾಲಯ ಒಯ್ಯಲು ಇದು ಉತ್ತಮವಾದ ರೈಲಾಗಿದೆ.
ರಾಷ್ಟ್ರಕವಿ ರವೀಂದ್ರನಾಥ ಠಾಗೂರ್ ಅವರ 150ನೇ ಜನ್ಮ ದಿನಾಚರಣೆಯ ನೆನಪಿಗಾಗಿ ಆರಂಭಗೊಂಡದ್ದಾಗಿದೆ. ಈ ರೈಲು ದೇಶದ ಪ್ರಮುಖ ನಗರಗಳಲ್ಲಿ ಸಂಚರಿಸುತ್ತದೆ. ಅಂದು ಕೇಂದ್ರ ರೈಲ್ವೆ ಸಚಿವರಾಗಿದ್ದ ಮಮತಾ ಬ್ಯಾನರ್ಜಿರವರು ಈ ರೈಲಿಗೆ ಮೇ 9, 2010 ಚಾಲನೆ ನೀಡಿದರು. ಈ ರೈಲು 5 ಬೋಗಿಗಳನ್ನೊಳಗೊಂಡಿದ್ದು ಠಾಗೂರ್ ರವರ ಜೀವನದ ವಿವಿಧ ಮೂಲವನ್ನು ಪ್ರದರ್ಶಿಸುವ ಸಂಗ್ರಹಾಲಯಗಳನ್ನು ಹೊಂದಿರುತ್ತದೆ. 1ನೆಯ ಬೋಗಿಯ ಹೆಸರು ಜೀವನ ಸ್ಮೃತಿಯಾಗಿದ್ದು ಇದರಲ್ಲಿ ಶಾಂತಿ ನಿಕೇತನ ಮತ್ತು ಶ್ರೀನಿಕೇತನ ಆಶ್ರಯಗಳ ವಿವರಣೆಗಳನ್ನು ಹೊಂದಿದೆ. 2ನೇ ಬೋಗಿ ಗೀತಾಂಜಲಿ. ಇದು ಠಾಗೂರ್ ರವರಿಗೆ ನೊಬೆಲ್ ಪ್ರಶಸ್ತಿ ತಂದುಕೊಟ್ಟ ಗೀತಾಂಜಲಿ ಕಾದಂಬರಿಯ ಹೆಸರುಳ್ಳದ್ದಾಗಿದ್ದು ಠಾಗೂರ್ ರವರ ಕವಿತೆ, ಪದ್ಯ, ಹಾಡುಗಳಿಗೆ ಸಂಬಂಧಿಸಿದ ಸಂಗ್ರಹಗಳಿವೆ. 3ನೇ ಬೋಗಿ ಮುಕ್ತೋದರ ಆಗಿದ್ದು ಇದರಲ್ಲಿ ಠಾಗೂರ್ ರವರ ಕತೆ, ಕಾದಂಬರಿ, ನಾಟಕ, ಪ್ರಬಂಧ ಮತ್ತು ಗದ್ಯಗಳಿಗೆ ಸಂಬಂಧಿಸಿದ ಸಂಗ್ರಹಗಳಿವೆ. 4ನೇ ಬೋಗಿ ಚಿತ್ರಲೇಖ. ಸ್ವತಃ ಠಾಗೂರ್ ರವರು ರಚಿಸಲ್ಪಟ್ಟ ವರ್ಣಚಿತ್ರ, ರೇಖಾಚಿತ್ರ ಮತ್ತು ಭಾವಚಿತ್ರಗಳಿವೆ. 5ನೇ ಬೋಗಿ ಶೇಷಕಥ ಮತ್ತು ಸ್ಮರಣಿಕ. ಇದರಲ್ಲಿ 2 ಪ್ರತ್ಯೇಕ ಭಾಗಗಳಿದ್ದು ಶೇಷಕಥ ಭಾಗಗಳಲ್ಲಿ ಠಾಗೂರ್ ರವರ ಜೀವನದ ಅಂತಿಮ ಯಾತ್ರೆಯನ್ನು ತೋರಿಸುವ ಚಿತ್ರ ಸಂಗ್ರಹವಿದೆ. ಮತ್ತೊಂದು ಸ್ಮರಣಿಕ ಭಾಗವು ಶಾಂತಿನಿಕೇತನದ ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟ ಘಟಕಗಳಿವೆ. ಭಾರತದ ಉದ್ದವಾದ ರೈಲು ಮಾರ್ಗ ಬಗ್ಗೆ ತಿಳಿಯೋದಾದರೆ ಡಿಬ್ರುಗರ್ ಅಸ್ಸಾಂನಲ್ಲಿದೆ ಮತ್ತು ಕನ್ಯಾಕುಮಾರಿ ನಡುವಣ ರೈಲು ಮಾರ್ಗವು ಭಾರತದಲ್ಲೇ ಅತಿ ಉದ್ದವಾದುದು. ಇದರ ಉದ್ದ 4233 ಕಿಲೋಮೀಟರ್ಗಳಾಗಿದೆ. ಈ ಮಾರ್ಗದಲ್ಲಿ ಸಂಚರಿಸುವ ರೈಲಿಗೆ ವಿವೇಕ್ ಎಕ್ಸ್ಪ್ರೆಸ್ ಎನ್ನುವರು. ಜಮ್ಮು 2ನೇದಾಗಿ ಜಮ್ಮು ತಾವಿ ಕನ್ಯಾಕುಮಾರಿ ನಡುವಣ ರೈಲು ಮಾರ್ಗ ಭಾರತದ 2ನೇ ಉದ್ದವಾದ ಮಾರ್ಗವಾಗಿದೆ. ಇದರ ಉದ್ದ 3709 ಕಿಲೋಮೀಟರ್ಗಳಾಗಿದೆ. ಇದಿಷ್ಟು ಕೂಡ ಭಾರತದ ರೈಲ್ವೆ ಸಾರಿಗೆ ಬಗ್ಗೆ ಇರತಕ್ಕಂಥ ಪ್ರಮುಖ ಅಂಶಗಳಾಗಿವೆ. ಇದಿಷ್ಟನ್ನು ಕೂಡ ಆಲಿಸಿದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಇಲ್ಲಿ ನಾನು ಮಂಡಿಸಿರ್ತಕ್ಕಂಥ ವಿಚಾರಗಳೆಲ್ಲವೂ ಕೂಡ ಕೆಲವು ಆಯ್ದ ಪ್ರಮುಖ ಅಂಶಗಳಾಗಿವೆ. ಇವುಗಳನ್ನೆಲ್ಲ ಕೇಳಿ ತಾವು ಮನನ ಮಾಡಿಕೊಳ್ಳುತ್ತೀರೆಂದು ನಂಬಿ ತಮ್ಮ ಸಹಕಾರವನ್ನು ಬಯಸಿ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಸಮರ್ಪಿಸಿ ಈ ಒಂದು ಲೆಕ್ಚರ್ಶಿಪ್ಪನ್ನು ಮುಗಿಸುತ್ತೇನೆ. ಧನ್ಯವಾದಗಳು.